ಶ್ರೀರಕ್ಷೆ ಮಹಿಳಾ ಸ್ವಸಹಾಯ ಸಂಘ ನಾಗರಮುನ್ನೋಳಿ ಇವರ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ರವಿವಾರ ದಿನಾಂಕ 21/3/2021 ಮುಂಜಾನೆ 11 ಗಂಟೆಗೆ ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆ ನಾಗರಮುನ್ನೋಳಿಯಲ್ಲಿ ಆಚರಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಚಿಕ್ಕೋಡಿಯ ಶ್ರೀ ಶಾರದಾದೇವಿ ಸೇವಾಶ್ರಮದ ಅಧ್ಯಕ್ಷರಾದ ಮಾತಾಜಿ ಭಕ್ತಿಮಯಿಯವರು ದಿವ್ಯ ಸಾನ್ನಿಧ್ಯ ವಹಿಸುವರು. ಸಚಿವೆ ಶಶಿಕಲಾ ಜೊಲ್ಲೆಯವರು ಕಾರ್ಯಕ್ರಮ ಉದ್ಘಾಟಿಸುವರು. ಅಧ್ಯಕ್ಷ ಸ್ಥಾನ ನಾಗರಮುನ್ನೋಳಿಯ ಶ್ರೀರಕ್ಷೆ ಮಹಿಳಾ ಸ್ವಸಹಾಯ ಸಂಘದ ಅಧ್ಯಕ್ಷರಾದ ಶರಾವತಿ ಕುಂಬಾರ್ ವಹಿಸುವರು. ಅತಿಥಿ ಉಪನ್ಯಾಸಕರಾಗಿ ರಾಯಚೂರಿನ ಪ್ರಗತಿಪರ ರೈತ ಮಹಿಳೆ ಕವಿತಾ ಮಿಶ್ರಾ. ಮುಖ್ಯ ಅತಿಥಿಗಳಾಗಿ ಪುರಸಭೆ ಸದಸ್ಯರಾದ ವೀಣಾ ಕೌಟ್ಗಿಮಠ್, ರಂಜನಾ ಕಾಮಗೌಡ ಹಾಗೂ ನಾಗರಮುನ್ನೋಳಿಯ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ದುಂಡವ್ವ ಪಾಟೀಲ್, ತಾಲೂಕಾ ಪಂಚಾಯತ್ ಸದಸ್ಯರಾದ ಬಾಳವ್ವ ಹಾಲಟ್ಟಿ ಅವರು ಆಗಮಿಸುವರು. ಈ ಕಾರ್ಯಕ್ರಮವನ್ನು ಮಹಿಳೆಯರ ಅಭಿವೃದ್ಧಿಗಾಗಿ ಆಚರಿಸಲಾಗುತ್ತಿದ್ದು ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕೆಂದು ಶ್ರೀದೇವಿ ಇಟಿಯವರು ಹೇಳಿದರು. ಈ ಸಂದರ್ಭದಲ್ಲಿ ಆಶಾ ಮನುಗುಳಿ, ಸುನಿತಾ ಮನುಗುಳಿ ಅವರು ಉಪಸ್ಥಿತರಿದ್ದರು. ನಮಸ್ಕಾರ. ಶ್ರೀರಕ್ಷೆ ಮಹಿಳಾ ಸ್ವಸಹಾಯ ಸಂಘ ನಾಗರಮುನ್ನೋಳಿ ಇವರ ಆಶ್ರಯದಲ್ಲಿ ನಾಳೆ ರವಿವಾರ 21/3/2021 ಬೆಳಿಗ್ಗೆ 11 ಗಂಟೆಗೆ ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆ ನಾಗರಮುನ್ನೋಳಿಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸುತ್ತಿದ್ದು ಈ ಕಾರ್ಯಕ್ರಮಕ್ಕೆ ಮಾತಾಜಿ ಭಕ್ತಿಮಯಿ ಅವರು ಆಗಮಿಸುತ್ತಿದ್ದು ದಿವ್ಯ ಸಾನ್ನಿಧ್ಯವನ್ನು ವಹಿಸುವರು. ಅದೇ ರೀತಿಯಾಗಿ ಶ್ರೀಮತಿ ಶಶಿಕಲಾ ಜೊಲ್ಲೆಯವರು, ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದಂತಹ ಇವರು ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟಿಸುವರು. ಅದೇ ರೀತಿಯಾಗಿ ಶ್ರೀಮತಿ ಕವಿತಾ ಮಿಶ್ರಾ ಅವರು ಪ್ರಗತಿಪರ ರೈತ ಮಹಿಳೆ ರಾಯಚೂರು, ಇವರು ಅತಿಥಿ ಉಪನ್ಯಾಸಕರಾಗಿ ಆಗಮಿಸುತ್ತಿದ್ದಾರೆ. ಅದೇ ರೀತಿಯಾಗಿ ಶ್ರೀಮತಿ ವೀಣಾ ಕೌಟಿಮಠ್ ಸದಸ್ಯರು ಪುರಸಭೆ ಚಿಕ್ಕೋಡಿ ಹಾಗೂ ಶ್ರೀಮತಿ ರಂಜನಾ ವಿ ಕಾಮಗೌಡ ಸದಸ್ಯರು ಪುರಸಭೆ ಚಿಕ್ಕೋಡಿ, ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಿದ್ದಾರೆ. ಅದೇ ರೀತಿಯಾಗಿ ಶ್ರೀಮತಿ ದುಂಡವ್ವ ಪಾಟೀಲ್ ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ನಾಗರಮುನ್ನೋಳಿ, ಅದೇ ರೀತಿಯಾಗಿ ಶ್ರೀಮತಿ ಬಾಳವ್ವ ಹಾಲಟ್ಟಿ ಸದಸ್ಯರು ತಾಲೂಕಾ ಪಂಚಾಯತ್ ಚಿಕ್ಕೋಡಿ, ಇವರು ಕೂಡ ಅತಿಥಿಗಳಾಗಿ ಆಗಮಿಸುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮತಿ ಶರಾವತಿ ಮಾ ಕುಂಬಾರ್ ಇವರು ವಹಿಸುತ್ತಿದ್ದಾರೆ. ಇವರು ಅಧ್ಯಕ್ಷರು ಶ್ರೀರಕ್ಷೆ ಮಹಿಳಾ ಸ್ವಸಹಾಯ ಸಂಘ ನಾಗರಮುನ್ನೋಳಿ. ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಮಹಿಳೆಯರ ಒಂದು ಅಭಿವೃದ್ಧಿಗಾಗಿ ಹಮ್ಮಿಕೊಳ್ಳಲಾಗುತ್ತಿದ್ದು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಶೋಭೆ ತಂದುಕೊಡಬೇಕಾಗಿ ಕೇಳಿಕೊಳ್ಳುತ್ತೇವೆ.